ಹಾಯ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ದೀಕ್ಷಾ ಕಂತ್ರಾಜ್ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಸಂಡೇ ಮಾರ್ನಿಂಗ್ 11 o'clock ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಡೇ ಆದರೆ ಎದ್ದೇಳೋದೆಲ್ಲ ಸ್ವಲ್ಪ ಲೇಟ್, ಬಟ್ ಇವತ್ತು ಬೇಗ ಎದ್ದು ಮಾರ್ನಿಂಗ್ ಏನೇನು ಕೆಲಸ ಎಲ್ಲ ಇತ್ತು ಎಲ್ಲ ಬೇಗ ಮುಗಿಸಿ ಆ್ಯಂಡ್ ಐ ಆಮ್ ಆಲ್ ಸೆಟ್. ರೆಡಿ ಆಗಿದ್ದು ಒಂದೇ ಕಾರಣ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ, ಬಿಕಾಸ್ ಇವತ್ತು ವ್ಲಾಗ್ ಅಪ್ಲೋಡ್ ಮಾಡಬೇಕು. ಸೊ ಅದಕ್ಕೆ ಏನಾರ ಶೂಟ್ ಮಾಡೋಣ ಅಂತ ಬೆಳಗ್ಗೆನೇ ಎದ್ದು ರೆಡಿ ಆಗಿದ್ದೀನಿ. ಸೊ ಇವಾಗ ಸ್ವಲ್ಪ ಕೆಲಸ ಇದೆ, ಸೊ ಅದಕ್ಕೆ ಆಚೆ ಹೊರಟಿದ್ದೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಇನ್ನೂ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ. ಸೊ ಅದೇನು ಇಂಪಾರ್ಟೆಂಟ್ ಕೆಲಸ ಅಂತ ಬನ್ನಿ ತೋರಿಸ್ತೀನಿ. ಇವಾಗ ಎಲ್ಲ ಹೊರಟಿದ್ದೀನಿ ಅಂತ ಹೇಳಿದ್ನಲ್ಲ, ಇಂಪಾರ್ಟೆಂಟ್ ಕೆಲಸ ಅಂತ. ಆ ಇಂಪಾರ್ಟೆಂಟ್ ಕೆಲಸ ಏನು ಅಂದರೆ ಕಾರ್ ಓಡಿಸೋದನ್ನ ಕಲಿಯೋದು. ಆ್ಯಕ್ಚುಲಿ ಕಲ್ತಿದ್ದೀನಿ, ಎಲ್ಲ ಆಯಿತು, ಲೈಸೆನ್ಸ್ ಬಂದಿದೆ, ಎಲ್ಲ ಬಂದಿದೆ. ಕಾರ್ ಕೂಡ ಓಡಿಸ್ತೀನಿ ಆಯಿತಾ, ಟಚ್ಚಲ್ಲಿದೆ, ಎಲ್ಲ ಓಕೆ. ಬಟ್ ಏನಂದರೆ ಆ ಕಾನ್ಫಿಡೆನ್ಸ್ ಇನ್ನೂ ನನಗೆ ಬಂದಿಲ್ಲ. ಏನೋ ಒಂಥರ ಭಯ ನನಗೆ, ಎಲ್ಲಿ ಏನಾಗುತ್ತಪ್ಪ ಅಂತ. ಸೊ ಆ ಕಾನ್ಫಿಡೆನ್ಸ್ನ ಸ್ವಲ್ಪ ಬೂಸ್ಟಪ್ ಮಾಡೋಕ್ಕೆ ಓಕೆ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಕಲಿಯೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ತುಂಬ ದಿನದಿಂದ ಮನೆಯಲ್ಲಿ ಬೈಸ್ಕೊಂಡು, ಐ ಬಿ ವೆರಿ ಹಾನೆಸ್ಟ್ ವಿತ್ ಯು ಆಲ್, ದಿನ ಬೆಳಗ್ಗೆ ಎದ್ದರೆ ಇದೇ ಮಾತು ನಮ್ಮ ಮನೇಲಿ, ಇನ್ನೂ ನೀನು ಕಾರ್ ಓಡಿಸೋದು ಕಲ್ತಿಲ್ಲ ಅಂತ. ಆ್ಯಕ್ಚುಲಿ ಕಲ್ತಿದ್ದೀನಿ, ಎಲ್ಲ ಐ ಆಮ್ ರೆಡಿ, ಎಲ್ಲ ಓಡ್ಸೋಕ್ಕೂ ಬರುತ್ತೆ. ಬಟ್ ಏನಂದರೆ ನಿಮ್ಗೆ ಹೇಳ್ದಂಗೆ ಭಯನ ಸ್ವಲ್ಪ ಹೋಗಿಸ್ಬೇಕಷ್ಟೇ ಇವಾಗ ನಾನು. ಆ್ಯಂಡ್ ನನಗೂ ಇವಾಗ ಹೋಗಿ ಇದು ನೀಡಾಗಿದೆ. ಇವಾಗ ಎಲ್ಲರ ಆಚೆ ಹೋಗಬೇಕು ಅಂದರೆ ಇಟ್ಸ್ ಲೈಕ್ ಆಲ್ವೇಸ್ ಡಿಪೆಂಡೆಂಟ್ ಆನ್ ಡ್ಯಾಡ್ ಅನ್ನುವಂಥರ. ಟೂ ವೀಲರ್ ಓಕೆ, ಟೂ ವೀಲರಲ್ಲಿ ಹೋಗಿ ಬರ್ಬೋದು. ಇವಾಗ ನೀವೇನು ನೋಡ್ಬೋದು, ದಿನ ಸಾಯಂಕಾಲ ಆದರೆ ಮಳೆ, ಎಲ್ಲೂ ಆಚೆ ಹೋಗೋಕ್ಕೆ ಆಗ್ತಿಲ್ಲ ಆರಾಮಾಗಿ. ಸೊ ಅದೇ ನನಗೆ ಕಾರ್ ಓಡ್ಸೋಕ್ಕೆಲ್ಲ ಬಂದರೆ ನಾನು ಪಟ್ಟಂತ ಹೋಗಿ ಪಟ್ಟಂತ ಬರ್ಬೋದಲ್ಲ. ಸೊ ಅದಕ್ಕೆ ನನಗೆ ಇವಾಗ ಇದು ನೀಡ್ ಅನಿಸ್ಬಿಟ್ಟಿದೆ. ಸೊ ನಾನು ಕಲೀಲೇಬೇಕು ಇವಾಗ. ಆ್ಯಂಡ್ ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ ಕಾರ್ ಕಲಿಯೋಕ್ಕೆ. ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ನಮ್ಮ ಡ್ಯಾಡಿ ಹೇಗೆ ಅಂದರೆ ಹೇಳ್ಕೊಡ್ತಾರೆ ಸ್ವಲ್ಪ ಹೊತ್ತು ಪೇಷನ್ಸಲ್ಲಿ. ಆಮೇಲೆ ಸ್ವಲ್ಪ ಏನೋ ಮಿಸ್ಟೇಕ್ ಆದರೂ ಹಾಗೆ ಬೈದು ಬಿಡ್ತಾರೆ. ಅದೇ ಭಯ, ಒಂದು ಕಾರ್ ಓಡಿಸೋದು ಒಂದು ಭಯ ಅಂದರೆ ನಮ್ಮ ಡ್ಯಾಡಿ ಬೈದು ಬಿಡ್ತಾರೆ ಅಂತ ಇನ್ನೊಂದು ಭಯ ನನಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವಾಗ ನನಗೆ ಅದು ನೀಡಿರೋದು. ಸೊ ಹುಕ್ ಆರ್ ಕ್ರೋಕ್ ಐ ಹ್ಯಾವ್ ಟು ಲರ್ನ್ ನೌ. ಆ್ಯಂಡ್ ದಿನ ಮನೇಲೂ ಬೈತಾ ಇರ್ತಾರೆ, ಎಷ್ಟೊಂದೆಲ್ಲ ಫೆಸಿಲಿಟಿ ಮಾಡಿಕೊಟ್ರು ಇನ್ನೂ ಏನು ಆಟೋ ಕ್ಯಾಬ್ ಮೇಲೆ ಡಿಪೆಂಡ್ ಆಗ್ತೀಯ ಅಂತ. ಆ್ಯಂಡ್ ಇವಾಗಿರೋ ಆಟೋ ಫೇಸ್ ಆ್ಯಂಡ್ ಕ್ಯಾಬ್ ಫೇಸ್ ನೋಡಿಬಿಟ್ರೆ ನಿಜ ಹೋಗೋಕ್ಕೆ ಮನಸ್ಸು ಬರೋಲ್ಲ. ಟೂ ವೀಲರೇ ಪ್ರಿಫರ್ ಮಾಡ್ತೀನಿ ನಾನು. ಇಟ್ಸ್ ರಿಯಲಿ ವೆರಿ ಎಕ್ಸ್ಪೆನ್ಸಿವ್. ಲೈಕ್ ಸುಮ್ಮನೆ ಹಾರ್ಡ್ ಆ್ಯಂಡ್ ಮನಿನ ಸುಮ್ಮನೆ ಅದ್ರ ಮೇಲೆ ಹಾಕೋದು ನನಗೆ ಏನೂ ಯೂಸ್ ಅನಿಸಲ್ಲ. ಸೊ ಅದಕ್ಕೆ ದಟ್ ಈಸ್ ಆಲ್ಸೋ ಒನ್ ಮೇನ್ ರೀಸನ್ ಫಾರ್ ಮೀ ಟು ಲರ್ನ್ ಕಾರ್. ಸೊ ಬನ್ನಿ ಹೆಂಗೆ, ಐ ಡೋಂಟ್ ನೋ ವೆದರ್ ಐ ಕ್ಯಾನ್ ಶೂಟ್ ಥಿಂಗ್ಸ್ ಫಾರ್ ಯು. ನನ್ನ ಡ್ಯಾಡಿ ಏನು ಕೊಡೋಲ್ಲ ಕ್ಯಾಮ್ರಾನ ಶೂಟ್ ಮಾಡೋಕ್ಕೆ. ಬಟ್ ಹೋಗಿ ಬಂದಮೇಲೆ ನನ್ನ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ ಖಂಡಿತ ನಿಮಗೆ ಹೇಳ್ತೀನಿ. ಸೊ ಬನ್ನಿ ಹೋಗೋಣ ಇವಾಗ. ನಮ್ಮ ಡ್ಯಾಡಿ ಸಂಡೇ ಮಾರ್ನಿಂಗ್ ರುಟೀನ್ ಏನಂದರೆ ಎಲ್ಲ ಟೂ ವೀಲರ್ನ ಎಲ್ಲ ಕಾರ್ಗಳನ್ನ ಆಚೆ ಹಾಕಿ ಎಲ್ಲದನ್ನು ತೊಳೆಯೋದು. ಇವಾಗ 2 ಕಾರು ತೊಳೆದು ಒರೆಸಿ ಎಲ್ಲ ಇಟ್ಟಿದ್ದಾರೆ. ಸೊ ನಮ್ಮ ಡ್ಯಾಡಿ ಏನು ಹೇಳ್ತಾರೆ ಅಂದರೆ, ನೀನು ಕಾರ್ ಓಡಿಸೋದನ್ನ ಮುಂಚೆ ಒಂದು ಬೇಸಿಕ್ ನೀಡ್ ಅಂದರೆ ಫಸ್ಟು ಕಾರ್ ವಾಶ್ ಮಾಡಬೇಕು. ದಟ್ಸ್ ಹೌ ವೆನ್ ಯು ಗಿವ್ ಎ ರೆಸ್ಪೆಕ್ಟ್ ವಿತ್ ಥಿಂಗ್ ಅಂತ. ಕಾರ್ ವಾಷಿಂಗ್ ಎಲ್ಲ ಚಿಕ್ಕವಳಿದ್ದಾಗೆಲ್ಲ ಮಾಡ್ತಾಯಿದ್ದೆ, ಬಟ್ ಇವಾಗ ಗೊತ್ತಲ್ಲ, ಏನಾರ ಕಾರ್ ತೊಳಿಬ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಎಲ್ಲಾರ ಬಿಡಿ, ಲೈಕ್ ಕಾರ್ ವಾಷಿಂಗ್ ಸ್ಟೇಷನ್ಸಲ್ಲಿ ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಎಲ್ಲ ತೊಳ್ಕೊಡ್ತಾರೆ. ಬಟ್ ಮೈ ಡ್ಯಾಡ್ ವಿಲ್ ನೆವರ್ ಅಗ್ರಿ ಟು ಇಟ್. ಏನೋ ವರ್ಸ್ಟ್ ಕೇಸ್ ಸಿನಾರಿಯೋ ಇದ್ದರೆ he goes and leaves it there. ಅಥವಾ ಇಲ್ಲ ಅಂದರೆ ಎವ್ರಿ ಸಂಡೇ ಇಸ್ ಮಾರ್ನಿಂಗ್ ರುಟೀನ್ ಇಸ್ ಟು ವಾಶ್ ಕಾರ್ಸ್ ಆ್ಯಂಡ್ ಎಲ್ಲ ಟೂ ವೀಲರ್ಸ್ನ ತೊಳೆಯೋದು. ದೆರ್ ಆರ್ ಸೋ ಮೆನಿ ಥಿಂಗ್ಸ್ ಟು ಲರ್ನ್ ಫ್ರಮ್ ಡ್ಯಾಡ್ ಆ್ಯಕ್ಚುಲಿ. ಅವ್ರ ಆ್ಯಕ್ಟಿವ್ನೆಸ್ಸು, ಅವ್ರ ಎನರ್ಜಿ, ಅದು ಯಾವಾಗ ನನಗೆಲ್ಲ ಬರುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಹೀ ಈಸ್ ಎ ಪ್ರೋ ಡ್ರೈವರ್ ಹೇಳಬೇಕು ಅಂದರೆ. ಅಟ್ಲೀಸ್ಟ್ ಅವ್ರ ಮಗಳಾಗಿ ಆ ಪ್ರೋನೆಸ್ಸಲ್ಲಿ ಒಂದು 50% ಆದರೂ ನನಗೆ ಬರಬೇಕು ಅಂತ ತುಂಬ ಇಷ್ಟ ನನಗೆ. ಆ್ಯಂಡ್ ನನಗೂ ಆಸೆ ಇರುತ್ತಲ್ಲ, ಎಲ್ಲರೂ ಲಾಂಗ್ ಡ್ರೈವ್ಸ್ಗೆ ಹೋದರೆ ನಾನು ಕುತ್ಕೊಂಡು ಪಕ್ಕದಲ್ಲಿ ಮಮ್ಮಿ ಡ್ಯಾಡಿನ ಕೂತ್ಕೊಂಡು ಹೋಗಬೇಕು ಅಂತ. ವೆರಿ ಎಕ್ಸೈಟೆಡ್. ಫಿಂಗರ್ಸ್ ಕ್ರಾಸ್, ಆರಾಮಾಗಿ ಬೇಗ ಕಲಿತೀನಿ ಅಂತ. ಏನೋ ನಾನು ಬೇಗ ಕಲಿತೀನಿ ಕೂಡ. ಬನ್ನಿ ಇವಾಗ, ಆವಾಗಲೇ ಬನ್ನಿ ಅಂತ ಹೇಳಿದೆ. ಸೊ ಇವಾಗ ಬಂದಿದ್ದೀನಿ, ಇಲ್ಲಿ ಕಾರೆಲ್ಲ ವಾಶ್ ಮಾಡ್ತಾ ಇದ್ದಾರೆ. ಸೊ ವಾಶ್ ಎಲ್ಲ ಆದ ತಕ್ಷಣ ಹೊರಡೋದೆ ಇವಾಗ. ಓ ಮೈ ಗಾಡ್, ಇವಾಗ ಮುಗೀತು. ಆಲ್ಮೋಸ್ಟ್ 20 minutes ರೌಂಡ್ಸ್ ಎಲ್ಲ ಹೋಗಿ ಬಂದ್ವಿ. ಒಂದು ಸ್ವಲ್ಪ ಪ್ಯಾನಿಕ್ ಆಯಿತು. ಆ್ಯಂಡ್ ಡ್ಯಾಡಿ ತುಂಬ ಪೇಷನ್ಸ್ಲಿದ್ರು, ಆ್ಯಕ್ಚುಲಿ ಏನೂ ಬೈಲಿಲ್ಲ ಜಾಸ್ತಿ. ಆ್ಯಂಡ್ ಗ್ಲ್ಯಾಡ್ ನನಗೇನು ತುಂಬ ಟಚ್ ಹೋಗಿರಲಿಲ್ಲ, ಎಲ್ಲ ಜ್ಞಾಪಕ ಇತ್ತು ಸ್ವಲ್ಪ.
ಮ್ಯಾನ್ಯಲ್ ಆಗೋದ್ರಿಂದ ಆ ಗೇರಲ್ಲಿ ಏನಿರುತ್ತೆ ಎಲ್ಲ ಜ್ಞಾಪಕ ಇಟ್ಕೊಳೋಷ್ಟಕ್ಕೆ ಫುಲ್ ತಲೆ ಕೆಟ್ಟೋಗ್ಬಿಡುತ್ತೆ. ನಂಗೆ ಆಲ್ಮೋಸ್ಟ್ ತಲೆನೋವೇ ಬಂದುಬಿಡ್ತು. ಅದು ಬಿಸಿಲು ಬೇರೆ ಸಿಕ್ಕಾಬಟ್ಟೆ ಇದೆ. ಆ್ಯಂಡ್ ಆ ಪ್ಯಾನಿಕ್ಕಿಗೆ ನನಗೆ ಬೇಗ ತಲೆನೋವು ಬಂದುಬಿಡುತ್ತೆ. ಆ್ಯಂಡ್ ಚೂರು ನಾನು ಥಿಂಕೆಲ್ಲ ಮಾಡಿಬಿಟ್ರೆ ಬೇಗ ತಲೆನೋವು ಬಂದುಬಿಡುತ್ತೆ ನನಗೆ. ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು ನಾನು. ಸೊ ತುಂಬ ಚೆನ್ನಾಗಿ ಹೋಗ್ತಾ ಇದೆ ನನ್ನ ಡೇ ಆ್ಯಕ್ಚುಲಿ. ಲೆಟ್ಸ್ ಸಿ ಹೌ ಇಟ್ ಗೋಸ್. ಇವಾಗ ನಾನು ಮಮ್ಮಿ ಆಚೆ ಹೊರಡ್ತಾ ಇದ್ದೀವಿ. ಮೇ ಬಿ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ, ಈ ಚಿಕ್ಕ ಕಾರಲ್ಲಿ ಇವಾಗ ಓಡಿಸ್ತಾ ಇದ್ದೀನಿ. ಐ ಆಮ್ ಜಸ್ಟ್ ವೇಟಿಂಗ್ ಟು ಟೇಕ್ ದ್ಯಾಟ್ ಕಾರ್. ಒಂದು ದೊಡ್ಡ ಕಾರಲ್ಲಿ ಓಡಿಸ್ಬೇಕು ಅಂತ ನಂಗೆ ಆಸೆ ಇರೋದು. ಫಸ್ಟು ಈ ಚಿಕ್ಕ ಕಾರಲ್ಲೆಲ್ಲ ನೀಟಾಗಿ ಕಲ್ತಿದ್ರೆ ಅವಾಗ ಆ ಕಾರ್ನ ಬ್ಯಾಲೆನ್ಸ್ ಬೇಗ ಸಿಗುತ್ತೆ. ಈ ಕಾರ್ ಸಂದೀಪಂದಿಲೆಲ್ಲ ಆರಾಮಾಗಿ ನುಗ್ಗಿಸ್ಬಿಡ್ಬೋದು. ಅದು ಇನ್ನೂ ಟೆಕ್ನಿಕ್ಸ್ ಯೂಸ್ ಮಾಡಬೇಕು. ಡ್ಯಾಡಿಗೆ ಹೇಳ್ತಾರೆ ಅದೇ ಈಸಿ ಇದೆ ಇದಕ್ಕಿಂತ ಅಂತ. ನಮ್ದು 2 ಕಾರೂ ಮ್ಯಾನ್ಯಲ್ಲೇ, ಯಾವುದೂ ಆಟೋಮೆಟಿಕ್ ಇಲ್ಲ. 2 ಮ್ಯಾನ್ಯಲ್, 2 ಪೆಟ್ರೋಲ್ ಕಾರ್ಸೇ. ಸೊ ವೆರಿ ಎಕ್ಸೈಟೆಡ್ ಯಾವಾಗ ಅದನ್ನ ಸ್ಟಾರ್ಟ್ ಮಾಡ್ತೀನಿ ಅಂತ. ಐ ಹೋಪ್ ದಿನ ಬೆಳಗ್ಗೆ ಬೇಗ ಎದ್ದು ಬರ್ತೀನಿ ಅಂತ ಕಾರ್ ಡ್ರೈವಿಂಗ್ಗೆ. ಇದೇ ಥರ ಒಂದು ಅಟ್ಲೀಸ್ಟ್ 1-2 ವೀಕ್ಸ್ ಕಲಿಸ್ಬಿಟ್ರೆ ಆರಾಮಾಗಿ ಯಾರು ಪಕ್ಕದಲ್ಲಿ ಕೂತ್ರೆ ನಾನು ಒಬ್ಬಳೇ ಆಚೆಗಡೆ ಎಲ್ಲ ತಗೊಂಡು ಐ ಹೋಪ್ ಎವ್ರಿಥಿಂಗ್ ಗೋಸ್ ವೆಲ್. ಇನ್ನು ಮುಂದಕ್ಕೆಲ್ಲ ನಾನು ಕಾರಲ್ಲೆಲ್ಲ ವ್ಲಾಗ್ ಮಾಡ್ಬೋದು. ನಾನು ಡ್ರೈವ್ ಮಾಡ್ತಾ ಇಲ್ಲ. ಐ ಆಮ್ ವೆರಿ ಎಕ್ಸೈಟೆಡ್. ಸೊ ನಾನೆಲ್ಲರೂ ಆಚೆ ಹೋದರೆ ಆಚೆ ಹೋಗ್ತಾ ಇದ್ದೀನಲ್ಲ, ಸೊ ಅಲ್ಲೇನಾರ ತೋರಿಸಿದ್ರೆ ಡೆಫಿನೆಟ್ಲಿ ನಿಮ್ಗೆ ತೋರಿಸ್ತೀನಿ. ಓಕೆನಾ? ಅವಳೆಲ್ಲ ಹೋದ್ರು. ನಂಗೆ ಫುಲ್ ತಲೆನೋವೇ ಬಂದ್ಬಿಡ್ತು ಪ್ಯಾನಿಕ್ಕಾಗಿ ಒಂಥರ. ಬಟ್ ಚೆನ್ನಾಗಿ ಓಡಿಸ್ದೆ ಗೊತ್ತಾ. ನಿನಗೆ ಟೆನ್ಷನ್ ಮಾಡ್ಕೊತಿದ್ಯಾ ಅಷ್ಟೇ? ಟೆನ್ಷನ್ ಅಲ್ಲ, ಅದೇನೋ ಅಂತ. Deeksha. Age? 21. ಏನಿದೆ ಆ್ಯಕ್ಚುಲಿ? Bone calcium. ಸಾರಿ? Bone calcium. ಓಕೆ. ಆರ್ಥೋ ಡಾಕ್ಟರ್ ಹತ್ರ ಎಲ್ಲ ತೋರಿಸ್ಕೊಂಡು ಅಲ್ಲಿಂದ ಹಾಗೆ ಸಾಗರ್ಗೆ ಹೋಗಿ ಸಾಗರಲ್ಲಿ ಮಸಾಲೆ ಪುರಿ, ವಡಾ ಪಾವ್ ಆ್ಯಂಡ್ ಪಾನಿಪುರಿ ತಿಂದ್ವಿ. ಸಾಗರ್ ನಿಮಗೆ ಎಲ್ಲರಿಗೂ ಗೊತ್ತು ಎಷ್ಟು ಫೇಮಸ್ ಅಂತ. ಆ್ಯಕ್ಚುಲಿ ಏನೂ ಹೇಳಂಗೆ ಇಲ್ಲ ಸಾಗರ್ ಬಗ್ಗೆ. ಅಲ್ಲೆಲ್ಲರೂ ಫುಲ್ ಮ್ಯಾಂಗೋ ಶೇಕ್ ಎಲ್ಲ ಕುಡಿಯೋಕ್ಕೆ ಹೋಗ್ತಾರೆ. ಬಟ್ ಐ ಆಮ್ ರಿಯಲಿ ನಾಟ್ ಎ ಬಿಗ್ ಫ್ಯಾನ್ ಆಫ್ ಮ್ಯಾಂಗೋ ಶೇಕ್. ಈಗ ಮನೇಲಿ ಮಾಡಿದ್ರೆ ಡೆಫಿನೆಟ್ಲಿ ಕುಡಿತೀನಿ. ಬಟ್ ಆಚೆ ಕಡೆ ನನಗೇನೋ ಒಂಥರ ಭಯ, ಎಲ್ಲಿ ಈ ಮ್ಯಾಂಗೋ ಜ್ಯೂಸ್ ಕುಡಿದ್ಬಿಟ್ರೆ ಲೂಸ್ ಮೋಷನ್ನು, ಡಿಸೆಂಟ್ರಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ. ಅದೇನೋ ಒಂಥರ ನಂಗೆ ತಲೆಯಲ್ಲಿ ಸ್ಟಕ್ ಆಗಿಬಿಟ್ಟಿದೆ, ಆಚೆ ಕಡೆ ಮ್ಯಾಂಗೋ ಜ್ಯೂಸ್ ಕುಡಿಬಾರ್ದು ಅಂತ. ಆ್ಯಂಡ್ ಮ್ಯಾಂಗೋ ಸೀಸನ್ ಸ್ಟಾರ್ಟ್ ಆಗಿದ್ದು ಸ್ಟಾರ್ಟಿಂಗ್ ಮ್ಯಾಂಗೋಸು ನಾನು ತಿನ್ನೋಕ್ಕೆ ಹೋಗಲ್ಲ. ಸ್ವಲ್ಪ ದಿನ ಎಲ್ಲ ಹೋಗಿ ಇನ್ನು ಸ್ವಲ್ಪ ಜಾಸ್ತಿ ಮ್ಯಾಂಗೋಸ್ ಬಂದಾಗಲೇ ನಾನು ತಿನ್ನೋದು. ನಾನು ಆಚೆ ಕಡೆನೂ ಅಷ್ಟೇ, ನಾನು ಹೇಳ್ದಂಗೆ ಯಾವತ್ತೂ ನಾನು ಇದುವರೆಗೂ ಮ್ಯಾಂಗೋ ಜ್ಯೂಸೆಲ್ಲ ಕುಡ್ದೇ ಇಲ್ಲ. ಸೊ ಸಾಗರಲ್ಲಿ ತಿನ್ಕೊಂಡು ಮಸಾಲೆ ಪುರಿ, ವಡಾ ಪಾವ್ ಎಲ್ಲ ಸೂಪರ್ ಆಗಿತ್ತು. ಹಂಪತ್ತು ಮಸಾಲೆ ಪುರಿ, ವಡಾ ಪಾವ್ ಸೂಪರ್ ಆಗಿತ್ತು. ಬಟ್ ಪಾನಿಪುರಿ ವಾಸ್ ದ ವರ್ಸ್ಟ್ ಅಲ್ವಾ? ಪಾನಿಪುರಿ ಚೆನ್ನಾಗಿತ್ತಾ? ಚೂರು ಚೆನ್ನಾಗಿಲ್ಲ. ಸಾಗರಲ್ಲಿ ಪಾನಿ ಟೇಸ್ಟೇ ಸೂಪರ್ ಆಗಿರುತ್ತೆ. ಅಂದರೆ ಈ ವೆರೈಟೀಸ್ ಆಫ್ ಬೌಲಲ್ಲಿ ಸೈಡ್ಸ್ ಕೊಡ್ತಾರೆ ಅದರೊಳಗೆ ಹಾಕ್ಕೊಳಕ್ಕೆ, ಬಟ್ ಏನು ಚೆನ್ನಾಗಿರಲಿಲ್ಲ ಅದರಲ್ಲಿ. ಸೊ ಅದೆಲ್ಲ ತಿನ್ಕೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಸಿಕ್ಕಾಬಟ್ಟೆ ಬಿಸಿಲಿದೆ, ಆಲ್ಮೋಸ್ಟ್ 35 ಡಿಗ್ರಿ ಸೆಲ್ಸಿಯಸ್ ಇದೆ ಇವತ್ತು. ತುಂಬ ಸ್ವೆಟ್ ಆಗ್ತದೆ ಆ್ಯಂಡ್ ಫೇಸ್ ಫುಲ್ ಆಯಿಲಿ ಥರ ಆಗ್ತಾಯಿದೆ. ಸೊ ಅದಕ್ಕೆ ಬೇಗ ಈ ವ್ಲಾಗ್ನ ಕನ್ಕ್ಲೂಡ್ ಮಾಡೋಣ ಅಂತ ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಇವಾಗ ಮನೆ ಕಡೆ ಆಲ್ಮೋಸ್ಟ್ ಹೋಗ್ತಾ ಇದ್ದೀವಿ. ಸೊ ಇಷ್ಟು ನೋಡಿದ್ರಲ್ಲ ವ್ಲಾಗ್ ಹೇಗಿತ್ತು ಅಂತ, ಮಾರ್ನಿಂಗಿಂದ ನೋನ್ವರೆಗೂ ಹೆಂಗಾಯಿತು ಸಂಡೇ ಅಂತ. ಕಾರ್ ಕಲಿತೆ ಆಚೆ ಹೋಗಿದ್ವಿ, ಫುಲ್ ಚೆನ್ನಾಗಿತ್ತು. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ವಿಲ್ ಬಿ ರೀಚಿಂಗ್ 150 ಸಬ್ಸ್ಕ್ರೈಬರ್ಸ್ ಸೂನ್. ಐ ಗೆಸ್ ಈ ವಿಡಿಯೋ ಆಗೋಷ್ಟಕ್ಕೆ ನಾವು 150 ಸಬ್ಸ್ಕ್ರೈಬರ್ಸ್ ಆಗಿರ್ತೀವಿ. ಐ ಆಮ್ ರಿಯಲಿ ವೆರಿ ಥ್ಯಾಂಕ್ಫುಲ್ ಟು ಯು ಆಲ್. 150 ಪೀಪಲ್ ಫ್ಯಾಮಿಲಿ ಆಗಿದೆ ದೀಕ್ಷಾ ಕಂತ್ರಾಜ್ ಯೂಟ್ಯೂಬ್ ಚಾನಲ್ಗೆ. ಐ ಆಮ್ ವೆರಿ ಹ್ಯಾಪಿ. ಅಟ್ಲೀಸ್ಟ್ 150 ಪೀಪಲ್ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ಕನ್ಸಿಸ್ಟಾಗಿ ನೋಡ್ಕೊಂಡು ಬರ್ತಾರೆ ಅಂತ. ಐ ಆಮ್ ಲೈಕ್ ಫೀಲಿಂಗ್ ವೆರಿ ಗ್ರ್ಯಾಟಿಟ್ಯೂಡ್ ಟು ಯು ಆಲ್. ಸೊ ಆ್ಯಂಡ್ ಇನ್ನೂ ಯಾರೆಲ್ಲ ತುಂಬ ಜನ, ಆಲ್ಮೋಸ್ಟ್ 38% ಆಫ್ ಪೀಪಲ್ ನಾನು ಅನಾಲಿಟಿಕ್ಸಲ್ಲಿ ನೋಡಿದೆ, ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬಟ್ ಹಾಗೆ ವೀಡಿಯೋಸ್ನ ನೋಡ್ತಿದ್ದಾರೆ. ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ. ಐ ನೋ ಲೈಕ್ ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಮಾಡಲ್ಲ ಬಿಕಾಸ್ ಇನ್ನೂ ಅವ್ರಿಗೇನೋ ನನ್ನ ಕಂಟೆಂಟ್ ಅಷ್ಟು ಇಷ್ಟ ಆಗಿರಲ್ಲ. ನೋಡಿ, ನಿಮಗೆ ನನ್ನ ಕಂಟೆಂಟ್ ನಾನೇನು ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ. ನಿಮಗೆ ನಿಜ ನನ್ನ ಕಂಟೆಂಟ್ ಇಷ್ಟ ಆಗಿ ನನ್ನ ಸಪೋರ್ಟ್ ಮಾಡಬೇಕು ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಗೊತ್ತೆಲ್ಲ ಸಬ್ಸ್ಕ್ರೈಬ್ ಮಾಡಾದ್ಮೇಲೆ ಪಕ್ಕದಲ್ಲೆಲ್ಲ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ ದಟ್ ನಾನು ಯಾರೇ ವೀಡಿಯೋಸ್ ಆಗಲಿ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಕಂಕ್ಲೂಡ್ ಮಾಡ್ತಾ ಇದ್ದೀನಿ. ಅಂಟಿಲ್ ವಿ ಮೀಟ್ ಆನ್ ನೆಕ್ಸ್ಟ್ ವ್ಲಾಗ್. ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಬೈ ಬಾಯ್. ಟೇಕ್ ಕೇರ್ ಯು ಗೈಸ್.